ಹಾಲ್ನಲ್ಲಿ ಮೂಡುಬಿದ್ರೆ ಇನ್ನರ್ ವೀಲ್ ರಜತ ವರ್ಷದ ಪದಗ್ರಹಣ ಕಾರ್ಯಕ್ರಮ ಇತ್ತೀಚೆಗೆ ಜರುಗಿತು. निश्मिता टवर्स न फैरडेस हॉल नली नडेदा मूडुबिद्रे इन्नर वील क्लब न रजत वर्षवन्नु उद्घाटिसी नूतन अध्यक्षे जयश्री अमरनाथ शेट्टी सहित पदाधिकारी पदग्रहण नेरवेरिसी डॉक्टर शांताराम शेट्टी अवरु मातनाडिदरु. ದೇಶದಲ್ಲಿ ಶೇಕಡಾ 30ರಷ್ಟು ಜನ ಮನೆ ಸಂಪರ್ಕ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಅಂತವರ ಜೀವನ ಮಟ್ಟವನ್ನು ಎತ್ತರಿಸುವ ಕೆಲಸ ಕೇವಲ ಸರ್ಕಾರದಿಂದ ಮಾತ್ರವಲ್ಲದೆ ಸಾಮಾಜಿಕ ಸಂಘಟನೆಗಳಿಂದಲೂ ನಡೆಯಬೇಕಾಗಿದೆ ಎಂದು ವೈದ್ಯ ಡಾಕ್ಟರ್ ಶಾಂತಾರಾಮ್ ಶೆಟ್ಟಿ ಹೇಳಿದರು. We go about with the best of the cars, we live with the best of the houses. But remember, in our own country, there are 30% of the people who are underfed. ಇನ್ನರ್ ವೀಲ್ ವತಿಯಿಂದ ರಜತ ವರ್ಷದ ಅಂಗವಾಗಿ ಹಲವಾರು ಸೇವೆಗಳನ್ನು ವಿತರಿಸಲಾಯಿತು. ಆರಂಭಿಕ ಕೊಡುಗೆಯಾಗಿ ಮೂಡಬಿದ್ರೆ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ 50,000 ರೂಪಾಯಿ ವೆಚ್ಚದಲ್ಲಿ 40 ಬೆಡ್ಶೀಟ್, ದಿಂಬು, ಫ್ರಿಜ್, ಟಿವಿ, ಫುಡ್ ಟ್ರಾಲಿ, ಊಟದ ತಟ್ಟೆ, ಲೋಟಗಳನ್ನು ವೈದ್ಯಾಧಿಕಾರಿ ಡಾಕ್ಟರ್ ಶಶಿಕಲಾ ಅವರಿಗೆ ಹಸ್ತಾಂತರಿಸಲಾಯಿತು. ಮೂಡಬಿದ್ರೆ ರೋಟರಿ ಕ್ಲಬ್ ಅಧ್ಯಕ್ಷ ಬಿ ಶ್ರೀಕಾಂತ್ ಕಾಮತ್ ಅವರು ರಜತ ವರ್ಷದ ರಜತ ಸದೃಶ ಬ್ಯಾಜ್ ಅನಾವರಣಗೊಳಿಸಿದರು. ಇನ್ನರ್ವೀಲ್ ಜಿಲ್ಲಾ ಅಸೋಸಿಯೇಷನ್ ಕೌನ್ಸಿಲ್ ಸದಸ್ಯೆ ಚಿತ್ರವೀರಾವ್, ಡಾಕ್ಟರ್ ಅಮರಶ್ರೀ ಶೆಟ್ಟಿ ಶುಭಾಶಯಗೈದರು. ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇವೆ ಎಂಬ ಭರವಸೆಯನ್ನು ಈ ಸಂದರ್ಭದಲ್ಲಿ ನೀಡುತ್ತಿದ್ದೇನೆ. 2017-18 ಇನ್ನರ್ವೀಲ್ನ ದೃಷ್ಟಿಯಿಂದ ಅತ್ಯಂತ ಮಹತ್ವದ ವರ್ಷ. 93 ವರ್ಷಗಳ ಹಿಂದೆ ಪ್ರಾರಂಭಗೊಂಡ ಇನ್ನರ್ವೀಲ್ ಸಂಸ್ಥೆ ಜಾಗತಿಕ ಮಟ್ಟದ ಅಂತಾರಾಷ್ಟ್ರೀಯ ಇನ್ನರ್ವೀಲ್ ಆಗಿ ಪರಿವರ್ತನೆಗೊಂಡ 50ನೇ ವರ್ಷದ ಆಚರಣೆಯು ಈ ವರ್ಷ ನಡೆಯುತ್ತಿದೆ. ಡಾಕ್ಟರ್ ಸ್ವರ್ಣರೇಖಾ ಮತ್ತು ದೀಪ್ತಿ ಬಾಲಕೃಷ್ಣ ನೂತನ ಸದಸ್ಯರಾಗಿ ಸೇರ್ಪಡೆಗೊಂಡರು. ರೋಟರಿಯ ಗೌರವ ಸದಸ್ಯರಾದ ಮಾಜಿ ಸಚಿವ ಕೆ ಅಮರನಾಥ್ ಶೆಟ್ಟಿ, ಶಾಸಕ ಕೆ ಅಭಯ ಚಂದ್ರ ಜೈನ್, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ, ಲಯನ್ಸ್ ಪ್ರಮುಖ ಕೆ ಶ್ರೀಪತಿ ಭಟ್, ಶಾಲಿನಿ ನಾಯಕ್, ಶಮೀಂ ಕುನಿಲ್, ಮಾಲಿನಿ ಹೆಬ್ಬಾರ್, ರಾಜಲಕ್ಷ್ಮಿ ಶೆಟ್ಟಿ ಪಾಲ್ಗೊಂಡಿದ್ದರು. ಇನ್ನರ್ ವೀಲ್ ಸಭಾಪತಿ ಡಾಕ್ಟರ್ ವಿನಯ್ ಕುಮಾರ್ ಹೆಗ್ಡೆ, ಉಪಾಧ್ಯಕ್ಷೆ ಮೀನಾಕ್ಷಿ ನಾರಾಯಣ್, ಜತೆ ಕಾರ್ಯದರ್ಶಿ ಯಾಸ್ಮಿನ್ ಸಿಎಚ್ ಉಪಸ್ಥಿತರಿದ್ದರು. ಸುಚೇತಾ ಕೋಟ್ಯಾನ್ ಮತ್ತು ತರೀನಾ ಪಿಂಟು ನಿರೂಪಿಸಿದರು. ಕಾರ್ಯದರ್ಶಿ ಶಾಲಿನಿ ನಾಯ್ಕ್ ವಂದಿಸಿದರು.